ಮೇಡಮ್ ಪರ್ಟಿಕ್ಯುಲರ್ ಆಗಿ ನೀವು ಹೇಗೆ ನೆನಪು ಮಾಡ್ಕೊತೀರಿ ಅಂತ ಅಪ್ಪು ಅಂದ್ರೆ ಎಲ್ಲರಿಗೂ ಇಷ್ಟ ನಾವೊಬ್ಬರೇ ಅಲ್ಲ ಅಭಿಮಾನಿಗಳು ಎಷ್ಟು ಪ್ರೀತಿ ಮಾಡ್ತಿದ್ದಾರೆ ನಮ್ಮ ಅವ್ರ ಪ್ರೀತಿ ಮುಂದೆ ನಮ್ಮ ಪ್ರೀತಿ ಏನು ಇಲ್ಲ ಅದು ನಾವು ಎಷ್ಟು ಹೇಳಿದ್ರು ಸಾಲದು ಅವನಿಗೆ ಮೋಹನ್ ರಾವ್ ಅವರ ಹೋಟೆಲ್ ಊಟ ಅಂದ್ರೆ ತುಂಬಾ ಇಷ್ಟ ನಮ್ಮ ತಂದೆಗೆ ಅವರಿಗೆ ಎಲ್ಲರಿಗೂ ಇಷ್ಟ ನಮ್ಮ ತಂದೆ ಯಾವಾಗಲೂ ಹೇಳ್ತಾ ಇದ್ರು ನಮ್ಮ ಅಂದಾತ್ರು ಅವರು ಅಂತ ಮೋಹನ್ ರಾವ್ ಅವರಿಗೆ ಎಸ್ ಮೇಡಂ ಆಗ ಅಪ್ಪಾಜಿ ಅವರ ಗಂಧದ ಗುಡಿ ನೋಡಿದ್ರಿ ಈಗ ಪುನೀತ್ ಅವರ ಗಂಧದ ಗುಡಿ ಬರ್ತಾ ಇದೆ ಸೋ ಹೇಗೆ ನಿಮಗೆ ಅಪ್ಪಾಜಿ ಅಂತ ತುಂಬ ಖುಷಿ ಆಗುತ್ತೆ ಅವನು ಸ್ಟಾರ್ಟ್ ಮಾಡುವಾಗ ಹೇಳಿದ್ದ ಈ ತರ ಗಂಧದ ಗುಡಿ ಮಾಡ್ತಾ ಇದೀನಿ ಇದು ಕಾಡಿನ ಬಗ್ಗೆ ತುಂಬ ಚೆನ್ನಾಗಿರುತ್ತೆ ನನಗೆ ಎಲ್ಲ ಬ್ಲೆಸ್ ಮಾಡಿ ಅಂತ ಹೇಳಿದ್ದ ಅವಾಗಲೇ ಬ್ಲೆಸ್ ಮಾಡಿ ಚೆನ್ನಾಗಿ ಮಾಡಿರ್ತಾನೆ ಅಂತ ಖಂಡಿತ ಗೊತ್ತು ಯಾವ ಕ್ಷಣ ಅವ್ರ ನೆನೆದ್ರು ಕೂಡ ಭಾವುಕರಾಗುವಂಥ ಸನ್ನಿವೇಶ ನಿರ್ಮಾಣ ಆಗಿದೆ ಸೊ ನಿಮಗೆ ಕುಟುಂಬ ಸದಸ್ಯರಾಗಿ ಒಂದು ವರ್ಷ ಹೇಗೆ ಅದನ್ನು ಜೀರ್ಣಿಸ್ಕೊಳ್ತಾ ಇದ್ರಿ ಅಂತ ಒಂದು ವರ್ಷ ನಾವು ಹೆಂಗೆ ಬದುಕು ಬಂದಿದ್ದೀವಿ ಅಂತಲೇ ಗೊತ್ತಿಲ್ಲ ಬೆಳಗ್ಗೆ ಎದ್ದರೂ ಸಾಯಂಕಾಲ ಆಗಿಲ್ಲ ಒಂದೇ ನೆನಪು ಅಕ್ಷರಸ ಅಪ್ಪು ಅವ್ರನ್ನ ಏನಂದರೆ ಭಾವುಕರಾಗುವಂತಹ ಸನ್ನಿವೇಶ ಪ್ರತಿ ಹಂತದಲ್ಲೂ ಇರತಕ್ಕಂಥದ್ದು ಅಮ್ಮ ಕೊನೆಯದಾಗಿ ಈ ಒಂದು ಸಂದರ್ಭಕ್ಕೆ ಏನು ಹೇಳ್ತೀರಾ ಅನ್ನೋಂಥದ್ದು ಇವ್ರಿಗೆ ಯಾವಾಗಲೂ ಒಳ್ಳೇದಾಗಲಿ ಅಷ್ಟೇ ನಾವು ಹೇಳೋದು ಅವ್ರು ನಮ್ಮ ಪ್ರೀತಿ ಇರುತ್ತೆ ನಮ್ಮ ಪ್ರೀತಿ ಅವ್ರಿಗಿರುತ್ತೆ ಸದಾ